ಏಕದಂ ಫಸ್ಟ್ ಕ್ಲಾಸ್ ಮೂವಿ ಆಫ್ ದಿ ಇಯರ್ ಸರ್ ಚೆನ್ನಾಗಿತ್ತು ತುಂಬಾ ಚೆನ್ನಾಗಿತ್ತು ಮೂವಿ ಎಲ್ಲ ಫ್ಯಾಮಿಲಿ ನೋಡುವಂತದ್ದು ವೆರಿ ಗುಡ್ ಮೆಸೇಜ್ ಫಾರ್ ಸ್ಟೂಡೆಂಟ್ಸ್ ಸರ್ ಫಸ್ಟ್ ಹಾಫ್ ಫುಲ್ ಪವರ್ಫುಲ್ ಕರೆಂಟ್ ಹೊಡೆಯುತ್ತೆ ಬಾಡಿಗೆ ಸೆಕೆಂಡ್ ಹಾಫ್ ಅಲ್ಲಿ ನಿಮಗೆ ಕಣ್ಣಲ್ಲಿ ನೀರು ತುಂಬುತ್ತೆ ಭಾವುಕರಾಗಿದ್ರು ಅನ್ಸ್ ಅದು ಸರ್ ಏನಾಯ್ತು ಅಂದ್ರೆ ಟಿಕೆಟ್ಸ್ ಪ್ರಿಂಟ್ ಆಗಕ್ಕೆ ಮುಂಚೆನೇ ಸೋಲ್ಡ್ ಔಟ್ ಆಗೋಗಿತ್ತು ನಸಿಗರ ರಾಜ ಕಲಾಭೂಷಣ ಕಲಾ ತಪಸ್ವಿ ಕನ್ನಡ ಕೇಸರಿ ಇದ್ರು ಫೈನಲಿ ಫಸ್ಟ್ ಡೇ ಫಸ್ಟ್ ಶೋ ಇಂಟರ್ವಲ್ ಆಗಿದೆ ಬಾಸ್ ಮೂವಿ ರಿಲೀಸ್ ಆಗಿದೆ ಸೂಪರ್ ಆಗಿದೆ ಸರ್ ಬಾಸ್ ಬಗ್ಗೆ ಮಾತಾಡಂಗಿಲ್ಲ ಎಂಟ್ರಿ ಬಗ್ಗೆ ಇನ್ನೂ ಎಕ್ಸ್ಟ್ರಾ ಆರ್ಡಿನರಿ ಸೂಪರ್ ಇಲ್ಲಿ ಬಂದು ಮೂವಿ ನೋಡ್ರಿ ರೀ ಒಳ್ಳೆ ಎಂಟರ್ಟೈನ್ಮೆಂಟು ಫಸ್ಟ್ ಹಾಫ್ ಅಲ್ಲೇ ನಿಮ್ಗೆನೆ ನಿಮ್ಮನ್ನ ಬೇರೆ ಲೋಕಕ್ಕೆ ಕರ್ಕೊಂಡು ಹೋಗ್ಬಿಟ್ಟಿದೆ ಎಂದೂ ಹೀಗೆ ಆಗೇ ಇಲ್ಲ ಅಷ್ಟೇ ಆ ಮಟ್ಟಕ್ಕೆ ಮಾಡಿಬಿಟ್ಟಿದ್ದಾರೆ ಪರ್ಟಿಕ್ಯುಲರ್ ಆಗಿ ಹೇಳ್ಬೇಕಂದ್ರೆ ಈ ಮೂವಿ ಅಟ್ಮಾಸ್ಫಿಯರ್ ಈ ಥಿಯೇಟರ್ ಅಟ್ಮಾಸ್ಫಿಯರು ಪ್ಲಸ್ ಬಾಸ್ದು ಇಂಟ್ರಡಕ್ಷನ್ ಸೀನು ಆ್ಯಕ್ಚುಲಿ ನಾನು ಈ ಥರ ಎಂಟ್ರಿ ಸೀನೆಲ್ಲ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಆಸಮ್ ಫುಲ್ಲು ಸರ್ ಫಿಲಿಮ್ ಫಸ್ಟ್ ಆಫ್ ಮೆಸೇಜ್ ಇದ್ದಂಗಿದೆ ನಾವು ಇನ್ನೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಇವಾಗ ಆಲ್ರೆಡಿ ನಾವು ಫಸ್ಟ್ ಆಫ್ ನೋಡೋದಾದರೆ ಫೈಟ್ಸ್ ಆಗಿರ್ಬೋದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ತುಂಬ ಚೆನ್ನಾಗಿದೆ ಅಪ್ಪು ಅವ್ರದ್ದು ಫೈಟು ಎಕ್ಸ್ಟ್ರಾಡ್ನರಿ ಆಗಿದೆ ಸ್ಟೋರಿ ಲೈನ್ ತುಂಬ ಚೆನ್ನಾಗಿದೆ ಒಂದು ಯೂತ್ಗೆ ಮೆಸೇಜ್ ಅನ್ಸುತ್ತೆ ಯೂತ್ ಮೆಸೇಜ್ ಇನ್ನೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಡೈಲಾಗು ಡೈಲಾಗು ದಮ್ಮ ಬಾಸ್ಗಿದೆ ನಮಗಿಲ್ಲಿ ಬೇಡ ಓಮ್ ಫಿಲಮ್ ನೋಡಿದ್ದೀರಾ ಓಡಾಡಲ್ಲ ಇನ್ನ ನಾ ಓಡಾಡ್ತೀವ ಬಾಸ್ ಅಪ್ಪು ಬಾಸ್ ಖುಷಿ ಅಂದ್ರೆ ಬಾಸ್ನ ಅಪ್ಪು ಫಿಲಿಮ್ ಅಲ್ಲಿ ಆಟಿಟ್ಯೂಡ್ ನೋಡಿದ್ದು ಈ ಫಿಲಿಮ್ ಅಲ್ಲಿ ಮತ್ತೆ ನೋಡ್ತಾ ಇದೀವಿ ತುಂಬಾ ಖುಷಿ ಆಗ್ತಾ ಇದೆ ಅದೇ ಕಾಲೇಜ್ ಲೈಫ್ ಸ್ಟೋರಿ ಇನ್ನೊಂದು ಏನಂದ್ರೆ ಕಂಟೆ ಒಡಿ ಬಡಿ ಫಿಲಿಮ್ಗಳು ಎಲ್ಲರೂ ಮಾಡ್ತಾರೆ ಅದೇ ಕಂಟೆಂಟ್ ಇರೋ ಫಿಲಿಮ್ ಮಾಡೋಕೆ ಒಬ್ಬರೇ ಬರಬೇಕು ಅದು ನಮ್ಮ ಬಾಸ್ ಅಪ್ಪು ಬಾಸ್ ಯಾರು ಹೇಳಿದ್ರು ಆಫ್ಟರ್ ಆಫ್ಟರ್ ಲಾಕ್ಡೌನ್ ಟೈಮಲ್ಲಿ ಆ ಓಪನ್ ಆದಮೇಲೆ ಇದು ಒಂದು ಫಸ್ಟ್ ಫಿಲಿಮ್ ನಮಗೆ ರಾಜವಂಶದ ಫಸ್ಟ್ ಫಿಲಿಮ್ ಇದು ತುಂಬ ಎಕ್ಸ್ಪೆಕ್ಟೇಷನ್ ಇತ್ತು ಅದ್ರ ತಕ್ಕಂತೆ ಎಂಜಾಯ್ ಮಾಡ್ತಾ ಇದ್ದೀವಿ ಅದ್ರ ತಕ್ಕಂತೆ ಫಿಲಿಮು ಇದೆ ಅದ್ರ ತಕ್ಕಂತೆ ಸೆಕೆಂಡ್ ಹಾಫ್ ಇದ್ಬಿಟ್ರೆ ತುಂಬ ಖುಷಿ ಪಡ್ತೀವಿ ಇದನ್ನೇ ನಾವು ಅವ್ರ ಫ್ಯಾಮಿಲಿ ಪೂರ್ತಿ ಹಿಂಗೆ ಬರಲಿ ಫಿಲಿಮ್ನ ಅಂತ ಈ ಯುಗಾದಿಯಿಂದ ನಾವೆಲ್ಲರೂ ಕೇಳ್ಕೊತೀವಿ ಅಭಿಮಾನಿಗಳ ಕಡೆಯಿಂದ ಕೇಳ್ಕೊತೀವಿ ನಸಿಗರ ರಾಜ ಕಲಾಭೂಷಣ ಕಲಾ ತಪಸ್ವಿ ಕನ್ನಡ ಕೇಸರಿ ಧ್ರುವತಾರೆ ದೇವ ತಮನಶ ಗಾನ ಗಂಧರ್ವ ಗಾನ ಕೋಯಿಲೆ ಕರ್ನಾಟಕ ರತ್ನ ಕನ್ನಡಿಗರ ಆರಾಧ್ಯ ದೇವ ಕನ್ನಡ ಹೆಮ್ಮೆ ಜಗಮೆಚ್ಚಿದ ಒಂದೊಂದು ಬರೀ ಡಾಕ್ಟರ್ ರಾಜ್ಕುಮಾರ್ಗೆ ಕನ್ನಡ ಇಂಡಸ್ಟ್ರಿಯ ಮೈಕಲ್ ಜಾಕ್ಸನ್ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ ಡ್ಯಾನ್ಸಿಂಗ್ ಕಿಂಗ್ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ ಸ್ಮೈಲಿಂಗ್ ಕಿಂಗ್ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ ನಿಮ್ಗೆ ಒಂದ್ ಹೇಳಕ್ ಇಷ್ಟಪಡ್ತೀನಿ ಯಾವಾಗ ಫೀಲ್ ದ ಪವರ್ ಬಿಟ್ರು ನಮ್ಗೆ ಅವಾಗಿಂದ ಫೀವರೇ ಬಂದ್ಬಿಟ್ಟೈತೆ ಬರೀ ಫೀವರ್ ಬರೀ ಫೀಲ್ ದ ಪವರ್ ಯಾವ ಮಟ್ಟಕ್ಕೆ ಸೆಲೆಬ್ರೇಷನ್ ಅಂತ ನಾವು ಆ್ಯಕ್ಚುಲಿ ನಾವೆಲ್ಲೆಲ್ಲೋ ಫ್ಯಾನ್ ಶೋ ನೋಡ್ಬೇಕು ಅಲ್ಲಿ ನೋಡ್ಬೇಕು ಇಲ್ಲಿ ನೋಡ್ಬೇಕಂತ ಫೈನಲ್ಲಾಗಿ ನಾವು ಹೆಬ್ಬಾಳದಿಂದ ಹುಡ್ಕೊಂಡು ಬಂದ್ವಿ ಅದಕ್ಕೆ ನಾವು ಇಲ್ಲಿ ಆ್ಯಕ್ಚುಲಿ ಕೊಟ್ಟಿರೋ ದುಡ್ಡಿಗೆ 300-400 ರೂಪಾಯಿ ಕೊಟ್ಟರಲ್ಲ 1000 ರೂಪಾಯಿ ಕೊಟ್ಟು ನೋಡ್ಬೋದು ಫಿಲಮ್ನ ಬರೀ ಜಸ್ಟ್ ಫಸ್ಟ್ ಆಫ್ ಆಲ್ ನಾನು ಹೇಳ್ತಾ ಇರೋದು ಇನ್ನೂ ನೆಕ್ಸ್ಟ್ ಹಬ್ಬ ಇದೆ ಮಾಡಬೇಕು ಇನ್ನ ಈ ತರ ಫಿಲಮ್ಗಳು ಕೊಡಬೇಕು ಆಕ್ಚುಲಿ ಏನಂತ ಹೇಳಿದ್ರೆ ನಮಗೆ ಯೂತ್ಸ್ಗೆ ಇದು ಬಂದ್ಬಿಟ್ಟು ಒಂದು ಕಂಟೆಂಟ್ ಇರುವಂತ ಮೆಸೇಜ್ ಬೇಕು ಇವಾಗ ಒಡಿಬಡಿ ತರ ಲಾಂಗು ಮಚ್ಚು ಎಲ್ಲರೂ ಮಾಡ್ತಾರೆ ಓಕೆನಾ ಬಟ್ ಅದೇ ರೀತಿಲಿ ಜನಕ್ಕೆ ಥಿಯೇಟ್ರಿಗೆ ಜನನ ಕರೆಸ್ಬೇಕು ಆ ಕೆಪಾಸಿಟಿ ಬೇಕು ಫ್ಯಾಮಿಲಿನ ಕರೆಸ್ಬೇಕು ಯಾರಾದರೂ ಫಸ್ಟ್ ಡೇ ಫಸ್ಟ್ ಶೋಗೆ ಫ್ಯಾಮಿಲಿ ಬಂದು ಕುತ್ಕೊಳ್ಳೋದು ನೋಡಿದ್ದೀರಾ ನಮ್ಮ ಬಾಸ್ ಮೂವಿಗೆ ಬರ್ತಾರೆ ಅಂದರೆ ಆ ರೀತಿಲಿ ಜನನ್ನ ಅಣ್ಣವ್ರ ಕುಟುಂಬ ಕರೆಸುತ್ತೆ ಸೊ ಕಂಟೆಂಟ್ ಇರೋ ಮೂವಿನ ಯಾರೇ ಮಾಡಲಿ ನಮ್ಮ ರಾಜವಂಶದವರೇ ಆಗಲಿ ಯಾರೇ ಆಗಲಿ ಮಾಡಿದ್ರೆ ಜನ ಖಂಡಿತವಲ್ಲ ಅದನ್ನು ಅಕ್ಸೆಪ್ಟ್ ಮಾಡೇ ಮಾಡ್ತಾರೆ ತುಂಬ ಎಕ್ಸಾಂಪಲ್ಸ್ ಇದ್ದಾವೆ ನಮ್ಮ ಹತ್ರ ಕಂಟೆಂಟ್ ಬಂದಿರೋ ಮೂವಿ ಸೊ ಒಂದು ಎಜುಕೇಷನ್ ಕಂಟೆಂಟ್ ಇಟ್ಕೊಂಡು ಬಂದಿರೋ ಮೂವಿಗೆ ಆಮೇಲೆ ಪರ್ಟಿಕ್ಯುಲರ್ ಆಗಿ ಯೂತ್ಸು ತುಂಬಾ ಯೂತ್ಸ್ ಇರೋದು ಸೊ ಅವ್ರಿಗೆಲ್ಲ ಒಂದು ಇನ್ಸ್ಪಿರೇಷನ್ ಆಗುತ್ತೆ ಅವ್ರು ಮಾಡೋದು ಸರಿ ತಪ್ಪುಗಳೆಲ್ಲ ತಿದ್ಕೋಬೋದು ಪ್ರತಿಯೊಂದನ್ನು ತಿದ್ಕೋಬೋದು
ಖಂಡಿತವಾಗ್ಲೂ ಒಂದು ಮೆಸೇಜ್ ಓರಿಯೆಂಟೆಡ್ ಮೂವಿ. ಯೂತ್ಫುಲ್ ಸಿನಿಮಾ ಅಂತ ಬರೀ ಯೂತ್ಫುಲ್ ಸಿನಿಮಾ ಅಷ್ಟೇ ಅಲ್ಲ ಸರ್, ಫ್ಯಾಮಿಲಿ ಕಂಟೆಂಟ್ ಇರೋ ಕಂಟೆಂಟ್ ಇರೋಂಥ ಸಿನಿಮಾ. ತಂದೆ ತಾಯಿ ಕೊಡುವಂಥ ಗೌರವ, ಮಗ ತಂದೆ ಸ್ಟೂಡೆಂಟ್ಸು ಗುರು ಕೊಡುವಂಥ ಗೌರವ, ಅದು ಯಾವ ರೀತಿ ತೋರಿಸ್ಬೇಕು ಅನ್ನೋದು ಸಂದೇಶ ಭಾಳ ಚೆನ್ನಾಗಿ ತೋರಿಸಿದ್ದಾರೆ. ಅದನ್ನು ನಾ ಯೂತ್ ನೋಡಿ ತಿಳ್ಕೊಳೋದು ಭಾಳ ಇದೆ ಸರ್. ಸೂಪರ್ ಹಿಟ್ ಕಾಲೇಜ್ ಲವ್ ಸ್ಟೋರಿ ಸೂಪರ್ ಬಾಸ್, ಎಸ್ಪೆಷಲಿ ವೆರಿ ಗುಡ್ ಮೆಸೇಜ್ ಫಾರ್ ಸ್ಟೂಡೆಂಟ್ಸ್. ಸೂಪರ್ ಮೂವಿ ಸರ್, ಮತ್ತೆ ಇನ್ ಮೂವಿ ಬಂದಿಲ್ಲ, ಮತ್ತೆ ಮುಂದೆ ಬರೋದೂ ಇಲ್ಲ ಈ ಥರ ಇನ್ಫಾರ್ಮೇಶನ್ ಕೊಡೋ ಮೂವಿ. ಸಂತೋಷ್ ಆನಂದ್ ರಾಮ್ ಅವ್ರಿಗೆ ಥ್ಯಾಂಕ್ಸ್, ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಬ್ಲಾಕ್ ಬಾಸ್ಟರ್. ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು ಮೂವಿ. ಎಲ್ಲ ಫ್ಯಾಮಿಲಿ ನೋಡುವಂಥದ್ದು, ಎಲ್ಲ ಫ್ಯಾಮಿಲಿ ನೋಡೋಂಥ ಮೂವಿ, ಎಲ್ಲರೂ ನೋಡಲೇಬೇಕು, ಚೆನ್ನಾಗಿದೆ. ಸರ್, ರಾಜ್ಕುಮಾರ್ ಮೂವಿನ ಥಿಯೇಟ್ರಲ್ಲಿ ನೋಡಿರಲ್ಲ, ಈಗ ಬಂದು ಪುನೀತ್ ರಾಜ್ಕುಮಾರ್ ಫಿಲ್ಮ್ ನೋಡಿ ಅವ್ರು ನೋಡಿದಷ್ಟು ಸಂತೋಷ ಆಗುತ್ತೆ. ಅಪ್ಪ ಅಮ್ಮ ಮಕ್ಕಳು ಜೊತೆ ನೋಡೋ ಮೂವಿ ಸರ್, ಮೂವಿ ಎಕ್ದಮ್ ಫಸ್ಟ್ ಕ್ಲಾಸ್ ಮೂವಿ ಆಫ್ ದ ಇಯರ್ ಸರ್, ಬಾಕ್ಸ್ ಆಫೀಸ್ ಇಟ್ಟೆ. ಪ್ರತಿಯೊಬ್ಬ ತಂದೆ ತಾಯಿನೂ ತನ್ನ ಮಕ್ಕಳನ್ನ ಕರ್ಕೊಂಬಂದು ನೋಡಬೇಕಾಗಿರೋಂಥ ಚಿತ್ರ ಸರ್ ಇದು. ಬರೀ ತಂದೆ ತಾಯಿ ಮಾತ್ರ ಅಂತಲ್ಲ, ಸ್ಟೂಡೆಂಟ್ಸ್ ಎಲ್ಲರೂ ಕೂಡ ಇದರಿಂದ ಕಲ್ತ್ಕೊಳ್ಳೋಂಥ ತುಂಬಾ ಇದೆ. ಪೇರೆಂಟ್ಸ್ ಮಕ್ಕಳನ್ನ ಹೆಂಗೆ ಬೆಳೆಸ್ಬೇಕು, ಸ್ಟೂಡೆಂಟ್ಸ್ ಹೇಗೆ ಬೆಳಿಬೇಕು ಅನ್ನೋದನ್ನ ಚೆನ್ನಾಗಿ ತೋರಿಸಿದ್ದಾರೆ ಇದರಲ್ಲಿ. ಸರ್, ಫಸ್ಟ್ ಹಾಫು ಫುಲ್ ಪವರ್ಫುಲ್ಲು, ಕರೆಂಟ್ ಹೊಡಿಯುತ್ತೆ ಬಾಡಿಗೆ. ಸೆಕೆಂಡ್ ಹಾಫಲ್ಲಿ ನಿಮಗೆ ಕಣ್ಣಲ್ಲಿ ನೀರು ತುಂಬುತ್ತೆ, ಯಾಕಂದರೆ ನಮ್ಮ ಹಳೆಯ ದಿನಗಳಿಗೆ ಕರ್ಕೊಂಡು ಹೋಗುತ್ತಿದ್ದು ಚಿತ್ರ. ಹಳೆ ದಿನಗಳು ನಮ್ಮ ಸ್ಟೂಡೆಂಟ್ಸ್ ಆಗಿದ್ದಾಗ ಹೆಂಗಿದ್ವಿ, ಅದನ್ನು ಇವಾಗ ನಾವು ಹೇಗೆ ಹೋಗ್ತಾ ಇದ್ದೀವಿ, ಹೇಗೆ ಜೀವನ ನಡೀತಿದೆ, ಪ್ರತಿಯೊಂದೂ ಕೂಡ ಈ ಫಿಲಮಲ್ಲಿ ತೋರಿಸಿದ್ದಾರೆ ಸರ್. ಕಾಲೇಜಲ್ಲಿರುವಂಥ ಹುಡುಗರು, ಮಕ್ಕಳುಗಳು, ಚಿಕ್ಕ ವಯಸ್ಸಲ್ಲಿರುವಂಥವ್ರು ಪ್ರತಿಯೊಬ್ಬರು ಬಂದು ನೋಡಿದ್ರೆ ಹೇಗೆ ಬೆಳಿಬೇಕು ಅನ್ನೋದು ತಿಳ್ಕೊತಾರೆ ಸರ್. ಖಂಡಿತ ಕಣ್ಣಲ್ಲಿ ನೀರು ಹಾಕೊಂಡು ಈಗ ಯಾವ ಮೀಡಿಯಾದಲ್ಲೂ ಮಾತಾಡಲ್ಲ ಅಂತ ಹೇಳ್ತೀರ, ಇವನ ಹತ್ರ ಕೇಳಿ. ಇಲ್ಲ, ಮೂವಿ ಸೂಪರ್ ಆಗಿದೆ. ನಾನು ಕಾಲೇಜ್ ಸ್ಟೂಡೆಂಟೇ, ಕಾಲೇಜಲ್ಲಿ ಇದೇ ಮಾಡ್ತಿದ್ದೀವಿ ನಾವು, ಇಲ್ಲ ಅಂತಲ್ಲ. ಎಂಜಾಯ್ ಮಾಡೋ ಟೈಮಲ್ಲಿ ಎಂಜಾಯ್ ಮಾಡ್ತೀವಿ, ಓದೋ ಟೈಮಲ್ಲಿ ಓದ್ತೀವಿ, ಇಲ್ಲ ಅಂತಲ್ಲ. ಬಟ್ ಅದೇ ಅವ್ರು ಏನೇನು ತೋರಿಸಿದ್ರೆ ಎಲ್ಲ ನಿಜ ಸರ್. ಕಾಲೇಜಲ್ಲಿ ಕೆಲವೊಂದು ಸತಿ ಯೂನಿಟಿ ಇರಲ್ಲ, ಇವಾಗ ಅದನ್ನು ಹೇಳೋಕ್ಕಾಗಲ್ಲ ಸೀನ್ ಎಲ್ಲ. ಕೆಲವೊಂದು ಸೀನಲ್ಲಿ ಯೂನಿಟಿ ಇರಲ್ಲ ಸರ್, ಸ್ಟೂಡೆಂಟ್ಸ್ ಮಧ್ಯೆನೂ ಯೂನಿಟಿ ಇರಲ್ಲ. ಅದನ್ನೆಲ್ಲ ಹೆಂಗೆ ಯುನೈಟ್ ಮಾಡ್ತಾರೆ, ಹೆಂಗೆ ಏನು ಮಾಡ್ತಾರೆ, ಯಾವ ರೀತಿ ಹೇಳ್ತಾರೆ, ಅದನ್ನೆಲ್ಲ ಚೆನ್ನಾಗಿ ತೋರಿಸಿದ್ದಾರೆ. ಭಾವುಕರಾಗಿದ್ರು ಅನ್ಸ್. ಅದು ಸರ್ ಏನಾಯಿತು ಅಂದರೆ ಅದು ಕ್ಲೈಮ್ಯಾಕ್ಸ್ ಹೇಳೋಕ್ಕಾಗಲ್ಲ. ಅದೇ ಪ್ರತಿಯೊಬ್ಬರು ಸರ್, ನಾವು ಫ್ಯಾನ್ ಅಂತ ಅಲ್ಲ, ಪ್ರತಿಯೊಬ್ಬರು ಕಣ್ಣಲ್ಲಿ ನೀರು ಹಾಕೊಂಡೇ ಆಚೆ ಬರ್ತಾರೆ ಸರ್, ನಿಜವಾಗ್ಲೂ ಕಣ್ಣಲ್ಲಿ ನೀರು ಹಾಕೊಂಡೇ ಆಚೆ ಬರ್ತಾರೆ. ಆ ಥರ ಇದೆ ಕ್ಲೈಮ್ಯಾಕ್ಸು. ಇಡೀ ನಮ್ಮ ಕರ್ನಾಟಕದಲ್ಲಿ ಫಸ್ಟ್ ಸ್ಟಾರ್ಟ್ ಆಗೋದು ಇದೇ ಥಿಯೇಟ್ರು. ಏನಕ್ಕೆ ಅಂದರೆ ಈಗ ನಾವು ಅಲ್ಲಿ ಮುಂಚೆಗಡೆ ಹಾಕಿ ಆಚೆಗಡೆ ಹಾಕಿವಿ, ರಾಜವಂಶದ ಭದ್ರಕೋಟೆ ಶ್ರೀನಿವಾಸ ಚಿತ್ರ ಮಂದಿರ. ಏನಕ್ಕೆ ಅಂದರೆ ಇಲ್ಲಿ ಶಿವಣ್ಣ ಅಪ್ಪು ಸಿನಿಮಾ ಬಂತು ಅಂದರೆ ಇಲ್ಲಿ ಇದೇ ಥರ ಅಭ್ರ ಇರುತ್ತೆ. ಸರ್, ಟಿಕೆಟ್ಸ್ ಪ್ರಿಂಟ್ ಆಗೋಕೆ ಮುಂಚೆನೇ ಸೋಲ್ಡ್ ಔಟ್ ಆಗೋಗಿತ್ತು, ಯಾಕಂದರೆ ಎಲ್ಲರೂ ಫೋನ್ ಮಾಡಿ ಆಲ್ರೆಡಿ ಬುಕ್ ಮಾಡಿಬಿಟ್ಟಿದ್ರು. ಅಂಥ ಥಿಯೇಟ್ರ್ ನಮ್ಮದು ಅಂತ ಹೇಳ್ಕೊಳಕ್ಕೆ ನಮ್ಗೆ ಹೆಮ್ಮೆ ಆಗುತ್ತೆ. ಇಲ್ಲಾಗುವಂಥ ಸೆಲೆಬ್ರೇಷನ್ನು ಕರ್ನಾಟಕದಲ್ಲಿ ಎಲ್ಲ ಆಗಿದ್ಯೋ ಅಂತ ನಾವಂತೂ ನೋಡಿಲ್ಲ, ನೀವೆಲ್ಲರ ನೋಡಿದ್ರೆ ದಯವಿಟ್ಟು ನಮ್ಗೆ ತಿಳಿಸಿ. ಕ್ಷಮೆ ಕೇಳೋದು ಏನಂದ್ರೆ, ಎಷ್ಟೋ ಜನ ಟಿಕೆಟ್ ಸಿಕ್ಕಿಲ್ಲ, ಇಲ್ಲೇ ನೋಡಬೇಕು ಅಂತ ತುಂಬ ಜನ ಕೇಳ್ಕೊಂಡಿದ್ರು, ಟಿಕೆಟ್ ಸಿಕ್ಕಿಲ್ಲ, ನೆಕ್ಸ್ಟ್ ಟೈಮ್ ಅವ್ರು ಟಿಕೆಟ್ ಸಿಗತ್ತಲ್ಲ ವ್ಯವಸ್ಥೆ ಮಾಡೋ. ಈ ಒಂದು ಸೆಲೆಬ್ರೇಷನ್ ಬಗ್ಗೆ ನೀವೆಲ್ಲರೂ ಹೇಳ್ತಾ ಇದ್ದೀರಾ, ಇದಕ್ಕೆ ಸಹಕರಿಸಿದಂಥ ನಮ್ಮ ಶ್ರೀನಿವಾಸ ಚಿತ್ರಮಂದಿರ ಮಾಲೀಕರು, ಮ್ಯಾನೇಜರು ಯಾರಿದ್ದಾರೆ ಅವ್ರಿಗೆಲ್ಲ ನಾವು ಇಲ್ಲಿಂದ ಟ್ಯಾಂಕ್ಸ್ ಹೇಳ್ತೀವಿ. ಇದಕ್ಕೆ ಕೈಗೂಡಿಸಿದಂಥ ನಮ್ಮೆಲ್ಲ ಸಂಘದ ಸ್ನೇಹಿತರಿಗೂ ಅವ್ರಿಗೂ ನಾವು ಟ್ಯಾಂಕ್ಸ್ ಹೇಳ್ತೀವಿ. ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದಕ್ಕೆ ನಮಗೆ ಒಳ್ಳೆ ಚಿತ್ರ ಕೊಟ್ಟರು, ಧನ್ಯವಾದ. ಫೈನಲಿ ಯುವರತ್ನ ರಿಲೀಸ್ ಆಯಿತು, ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್, ಡಾಲಿ ಧನಂಜಯ್ ಮತ್ತು ದಿಗಂತ್ ಮಂಚಾಲಯ, ಪ್ರಕಾಶ್ ಸರ್, ಇನ್ನಷ್ಟು ಮಲ್ಟಿ ಸ್ಟಾರ್ ಇರುವಂಥ ಒಂದು ಮೂವಿ ಸೂಪರಾಗಿದೆ. ಸೇಮ್ ರಾಜ್ಕುಮಾರ್ ಹತ್ರನೇ ಫಸ್ಟ್ ಆಫ್ ಆಲ್ ಹೈ ವೋಲ್ಟೇಜ್ ಪವರು, ಸೆಕೆಂಡ್ ಆಫ್ ಸ್ವಲ್ಪ ಎಮೋಷನಲ್ ಟಚಪ್ಪು, ಆದರೆ ಮೂವಿ ಮಾತ್ರ ಸೂಪರ್ ಇದೆ. ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದಾದಂಥ ಚಿತ್ರ. ಸೊ ನಾನು ಹೇಳೋದು ಒಂದೇ, ಕನ್ನಡ ಚಿತ್ರಗಳನ್ನ ಚಿತ್ರಮಂದಿರದಲ್ಲೇ ನೋಡಿ. ಜೈ ಯುವರತ್ನ.